ಲೆಕ್ಕಕ್ಕೆ ಸಿಗದಷ್ಟು ಸರ್ಕಾರಿ ಜಾಗ, ಗೋಮಾಳದ ಜಾಗ ಭೂಗಳ್ಳರ ಪಾಲಾಗಿ ಹೋಗ್ತಿದೆ. ಈ ಸ್ಟೋರಿ ಕೂಡ ಅಂಥದ್ದೇ ಒಂದು. ಸರ್ಕಾರಿ ಜಾಗದ ಮೇಲೆ ಭೂಗಳ್ಳರ ಕಣ್ಣು ಬಿದ್ದಿದೆ. ಗೋಮಾಳದಲ್ಲೇ ಲೇಔಟ್ ನಿರ್ಮಾಣವಾಗ್ತಿದೆಯಾ ಅನ್ನೋ ಸಂಶಯ. ಈ ಬಗ್ಗೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಡೆಸಿದ್ದು, ಅದರ ವರದಿ ನಿಮ್ಮ ಮುಂದೆ. ಭೂಗಳ್ಳರ ಪಾಲಾಗ್ತಾ ಇದೆಯಾ ಸರ್ಕಾರದ ಗೋಮಾಳ ಜಾಗ? ರಿಪಬ್ಲಿಕ್ ಕನ್ನಡ ನಿರಂತರ ವರದಿ ನಂತರ ಎಚ್ಚೆತ್ತುಕೊಂಡ ಶಾಸಕ. ಬೆಂಗಳೂರು ಹೊರವಲಯ ಯಲಹಂಕ ತಾಲೂಕಿನ ಸಿಂಗನಾಯಕನಹಳ್ಳಿಯ ಜಾಗ ಭೂಗಳ್ಳರ ಪಾಲಾಗ್ತಾ ಇದೆಯಾ ಅನ್ನುವ ಡೌಟ್ ಶುರುವಾಗಿದೆ. ಸರ್ವೆ ನಂಬರ್ 111ರಲ್ಲಿ 67 ಎಕರೆ ಸರ್ಕಾರಿ ಗೋಮಾಳ ಜಾಗವಿದ್ದು, ಅದರಲ್ಲಿ 4 ಎಕರೆ ಸರ್ಕಾರಿ ಜಾಗದ ದಾಖಲಾತಿ ಸೃಷ್ಟಿಸಿ ಅನಧಿಕೃತವಾಗಿ ಸರ್ಕಾರಿ ಜಾಗದಲ್ಲಿ ಲೇಔಟ್ ನಿರ್ಮಾಣ ಮಾಡ್ತಾ ಇದೆ. ಈ ಕುರಿತು ರಿಪಬ್ಲಿಕ್ ಕನ್ನಡದ ನಿರಂತರ ವರದಿ ಅಧಿಕಾರಿಗಳನ್ನ ಬಡಿದೆಬ್ಬಿಸಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಶಾಸಕ ಎಸ್ಆರ್ ವಿಶ್ವನಾಥ್, ಈ ವಿಚಾರ ಖಂಡಿತ ಗಮನಕ್ಕೆ ಬಂದಿದೆ ಅಂದ್ರು. ನಗರದಲ್ಲಿ ಸುಳ್ಳು ದಾಖಲಾತಿ ಸೃಷ್ಟಿಸಿ ರಿಜಿಸ್ಟ್ರೇಷನ್ ಮಾಡ್ತಿದ್ದಾರೆ. ಬೆಳಗಾವಿ ಮತ್ತು ಬೆಂಗಳೂರು ಅಧಿವೇಶನದಲ್ಲಿ ಎಲ್ಲರ ಗಮನಕ್ಕೆ ತರಲಾಗಿದೆ ಅಂತ ಹೇಳಿದರು. ಖಂಡಿತ ಗಮನಕ್ಕೆ ಬಂದಿದೆಯಮ್ಮ. ತಮ್ಗೆ ಗೊತ್ತಿರಬಹುದು, ಬೆಳಗಾವಿ ಅಸೆಂಬ್ಲಿಯಲ್ಲಿ ಮತ್ತು ಮೊನ್ನೆ ಬೆಂಗಳೂರಲ್ಲಿ ನಡೆದಂಥ ಅಸೆಂಬ್ಲಿಯಲ್ಲೂ ಕೂಡ ಈ ಅಕ್ರಮವಾದಂಥ ಕಂದಾಯ ಬಡಾವಣೆಗಳನ್ನು ಮಾಡಿ ಅಕ್ರಮವಾಗಿ ರಿಜಿಸ್ಟ್ರೇಷನ್ ಕೂಡ ಡೂಪ್ಲಿಕೇಟ್ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾನು ಗಮನವನ್ನು ಸೆಳೆದು ಸ್ಪೀಕರ್ ಅವರು ಕೂಡ ಅದರ ಬಗ್ಗೆ ವಿವರವನ್ನು ಕೇಳಿದಾಗ ಕಂದಾಯ ಸಚಿವರು ಸ್ಪಷ್ಟವಾದ ಉತ್ತರ ಕೊಟ್ಟವ್ರೆ. ಅದು ಅಕ್ರಮ, ಅದೇನಾನ ಆಯಿತು ಅಂತಂದರೆ ನಾವು ನಿರ್ದಾಕ್ಷಿಣ್ಯವಾಗಿ ಒಡೆದಾಕಿ ಕ್ರಮ ತಗೊಂತೀವಿ ಅಂತ ಹೇಳಿದ್ರು. ಇನ್ನು ಈ ಪ್ರಕರಣದಲ್ಲಿ ಸೋಮಶೇಖರ್ ರೆಡ್ಡಿ ಅವರು ಎಸ್ಆರ್ ವಿಶ್ವನಾಥ್ ಹೆಸರು ದುರ್ಬಳಕೆ ಮಾಡಿದ ವಿಚಾರಕ್ಕೆ ಖುದ್ದು ಶಾಸಕರೇ ಪ್ರತಿಕ್ರಿಯೆ ನೀಡಿದ್ರು. ಆರೋಪ ಮಾಡಿದವರು ಸಾಕ್ಷ್ಯಾಧಾರ ಕೊಡಬೇಕು ಅಂತ ಸವಾಲು ಹಾಕಿದ್ರು. ಯಾರು ಆರೋಪ ಮಾಡ್ತಾರೋ ಅವರು ಸಾಕ್ಷ್ಯಾಧಾರಗಳನ್ನು ಕೊಡಬೇಕು. ರಿಲೇಷನ್ ಆಗಲಿ, ರೆಡ್ಡಿ ತಮ್ಮ ರಿಲೇಟಿವ್ ಅಮ್ಮ ಸೋಮಶೇಖರ್ ರೆಡ್ಡಿ ರಿಲೇಷನ್ ಆದ ಮಾತ್ರಕ್ಕೆ ಅವ್ರು ಮಾಡಿದಕ್ಕೆಲ್ಲ ನಾನು ಸಪೋರ್ಟ್ ಮಾಡ್ತೀವಾ? ಹಂಗಾರೆ ಇಡೀ ದೇಶದಲ್ಲಿರೋ ರೆಡ್ಡಿಗಳೆಲ್ಲ ನನ್ನ ಸಂಬಂಧ ಇರ್ತಾರೆ. ನಾನು ಯಾವತ್ತೂ ಜಾತಿನೇ ನೋಡೋಕೆ ಹೋಗೋದಿಲ್ಲ, ಎಂಥದ್ದು ನೋಡೋಲ್ಲ. ಯಾರದೇ ಇರಲಿ ಲೀಗಲ್ಲಾಗಿ ಇಲ್ಲ ಅಂತಂದರೆ ಕ್ರಮ ತಗೊಳೋದಕ್ಕೆ ಕಂದಾಯ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಅವ್ರು ಕ್ರಮ ತಗೊಬೇಕು. ಒಟ್ಟಲ್ಲಿ ಆ ಭಾಗದ ರೈತರು ಈ ಜಾಗವನ್ನ ಉಳುಮೆ ಮಾಡಲು ಕೇಳಿದಾಗ ಜಿಲ್ಲಾಡಳಿತ ನಿರಾಕರಿಸಿತ್ತು. ಆದ್ರೀಗ ಅದೇ ಜಾಗದಲ್ಲಿ ಲೇಔಟ್ ನಿರ್ಮಾಣ ಆಗ್ತಿರೋದ್ರ ಹಿಂದೆ ಹಲವು ಗುಮಾನಿ ಶುರುವಾಗಿದೆ. ಸವಿತಾ ರಾಮಚಂದ್ರ, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.